ವಾಸ್ತವ ನ್ಯೂಸ್ಗೆ ಸ್ವಾಗತ. ನಾನು ಸರ್ದಾರ್. ವಿಜಯಪುರದಲ್ಲಿ ಇಂದು ಬಿಜೆಪಿ ಮುಖಂಡರಾದ ವಿಜುಗೌಡ ಪಾಟೀಲ್ರು ಕಾಂಗ್ರೆಸ್ ವಿರುದ್ಧ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ನವರು ನಿಮ್ಗೆ ಗೊತ್ತಿದೆ, ಮೊನ್ನೆ ತಾವು ಕೂಡ ಮಾಧ್ಯಮದವರು ಎಲ್ಲರೂ ಐತೆ, ಕಾಂಗ್ರೆಸ್ನವರು ನಾವು ಒಂದೇನೋ ಪತ್ರ ಕೊಟ್ಕೊಂಡು ನಾವು ಮಾಡಿವಿ ಅಂತ ಹೇಳಿದ್ರೆ ಅದು ಅಲ್ಲ ಸರ್, ನಮ್ಮ ಭಾರತೀಯ ಜನತಾ ಪಕ್ಷ ಕಮಲದ ಹುಡುಸಿದ್ದು ಬಂದೂಸ ನಮ್ಮ ಸರ್ಕಾರ. ಆ ನಮ್ಮ ಸರ್ಕಾರದ ನಾವು ಮಾಡಿವಿ ಅಂತ ಅವ್ರು ಹೇಳಿದ್ರೆ ಆ ಹಾದಿ ಹೋಗುವ ಮಗು ನಂದಂದು ಬಿಡ್ತಾರ, ಹುಡುಸಿದ ಮಗ ಆ ತಂದೆ ಕೇಳಕ್ಕೆ ಹೇಳ್ತಾನ ನಂದದ ಅಂತ ಹೇಳಿ. ನಾವು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದಾದ್ರೂ ಇಂಥದ್ದು ಏನಾದರೂ ಇದು ನಾವು ಮಾಡಿವಿ ಅಂತ ಹೇಳಿಲ್ಲ, ನಾವು ಹೇಳೋ ಅವಶ್ಯಕತೆನೆ ಬರೋಂಗಿಲ್ಲ. ನಾವು ಅವ್ರು ನಾವು ಹುಡುಸಿದ ಕೂಸಿಗೆ ನಾವೇ ಹೆಸರಿಡ್ಬೇಕು. ನಾವು ತೊಟ್ಲ ಹಾಕಕ್ಕೆ ನಿಮ್ಮನ್ನು ಕರಿತೀವಿ, ನೀವು ಬಂದು ಶುಭ ಕೋರಿ ಊಟ ಮಾಡೋದು ಒಂದೇ ಕೆಲಸ ನಿಮ್ಮದು. ಹಸಿದ್ರೆ ಊಟ ಮಾಡೋದು, ಬೇಡಾದ್ರೆ ಹಂಗೆ ಹೋಗೋದು. ನಿಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿಲ್ಲ, ಯಾವುದೂ ಮಾಡಿಲ್ಲ. ಇದು ನಮ್ಮ ಸರ್ಕಾರ, ನಮ್ಮ ಮಂತ್ರಿ. ನಾನು ಕೂಡ ಸನ್ಮಾನ್ಯ ಸಚಿವರು ಬಂದಾಗ ನನ್ನ ಮನೆಗೆ ಬಂದಾಗ ನಾ ಅವ್ರಿಗೆ ಹೇಳಿದೆ ನಾನು ಬರೋಂಗಿಲ್ಲ ಅಂತೇಳಿ. ಅವರು ಕೂಡ ಎಲ್ಲ ನಮ್ಮ ಶಂಕರಗೌಡರು ಕೂಡ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ದೆಹಲಿ ಪ್ರತಿನಿಧಿ ಅವರು ಕೂಡ ಇಲ್ಲ ನಮ್ಮ ಸರ್ಕಾರದ ನೀವು ಮೊದಲೇ ಹೇಳಿದ್ರಿ, ನೀವೇ ವಿಚಾರ ಮಾಡ್ತೀರಿ ಬರ್ರಿ ಅಂತೇಳಿ. ನನಗೆ ಮನೆಯಿಂದ ಒತ್ತಾಯ ಕೊಡ್ತಾರೆ, ನನಗೆ ಬಂದು ನಡಿ ಅಂತೇಳಿ, ನಿಮ್ಮ ಕ್ಷೇತ್ರ ನಾನು ಮಾಡಕ್ಕಂತಿರೋದು ನಡಿಬೇಕಂತೇಳಿ ಕರ್ಕೊಂಡು ಹೋದರು. ಅವಾಗ ನನಗೆ ಹೇಳಕ್ಕೆ ಬರ್ತಿತ್ತು, ನಾನು ಹೇಳಿಲ್ಲ. ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ನಾವು ಒತ್ತು ಕೊಡ್ತೀವಿ. ನಮ್ಮ ಕ್ಷೇತ್ರದಾಗ ಯಾವುದೇ ಸರ್ಕಾರ ಇರಲಿ, ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಾವು ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಿಂದೆ ನಿಮಗೊಂದು ಉದಾಹರಣೆ ಹೇಳ್ಬೇಕಂತಂದ್ರೆ ಹೋಗ್ಯಾವ ಅಂಥೇಳಿ ಹಾಕಿದ ಅವ್ರು ಇಷ್ಟೇ ಕೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಗರಡಿನ ಮನೆಯಲ್ಲಿ ಬೆಳೆದಂಥವ್ರು ಅಲ್ಲಿ ಇದ್ದಾರೆ, ಇರಲಿ, ದೇವ್ರು ಒಳ್ಳೇದು ಮಾಡಲಿ. ಅಲ್ಲಿ ಯಾರ್ಯಾರು ಅಲ್ಲಿ ಕೊಳ್ಳಕ್ಕೆ ಶಾಲ ಹಾಕೊಂಡಿದಾರ ಅವರೆಲ್ಲ ಕಾಂಗ್ರೆಸ್ದವ್ರಿಗೆ ಶಾಲ ಹಾಕೊಂಡಿದ್ದಾರೆ. ನಮ್ಮ ಕಾರ್ಯಕರ್ತರು ಯಾರು ಹೋಗಿಲ್ಲ, ಮತ್ತು ಯಾರು ಹೋಗುದೂ ಇಲ್ಲ. ಮತ್ತು ವಿಶೇಷವಾಗಿ ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ ನಾ ಭಾಳ ಪುಣ್ಯ ಮಾಡಿ ಬಂದಿದ್ದೀನಿ. ನನ್ನಂಥ ಪುಣ್ಯವಂತ ಏನು ನನಗೆ ಅಧಿಕಾರ ಒಂದೇ ಸಿಕ್ಕಿಲ್ಲ, ಅಧಿಕಾರ ಒಂದೇ ಸಿಕ್ಕಿಲ್ಲ. ಬಟ್ ಇವತ್ತು ಕಾಂಗ್ರೆಸ್ನವರು ಅವ್ರು ಇಷ್ಟು ಮಂದಿ ಜನ ಬಂದರು, ಇಷ್ಟು ಜನ ಬಂದರು ಅಂತೇಳಿ ತಿರುಗಾಡ್ತಾರೆ, ಇರಲಿ. ಅವ್ರು ಯಾರ್ಯಾರು ಹಾಕ್ಕೊಂಡಿದ್ದಾರೆ, ಇವತ್ತು ನಮ್ಮ ದಾಸಳದಲ್ಲಿ ಒಂದು ನಾಲ್ಕೈದು ಜನಕ್ಕೆ ಶಾಲ ಹಾಕ್ಕೊಂಡಿದ್ದಾರೆ, ಅವರು ಮುಸ್ಲಿಮ್ಸವರು. ಅವರು ಪಾಪ ಅವರು ಮೊದಲವರು ನಮ್ಮ ಕಡೆ ಇದ್ದರು, ಅವ್ರ ಕಡೆ ಇದ್ದರು, ಮೊದಲ ನಮ್ಮ ಕಡೆ ಇದ್ದರು, ಆಮೇಲೆ ಅವ್ರ ಕಡೆ ಹೋದರು, ಮತ್ತು ನಮ್ಮ ಕಡೆ ಬಂದರು, ಈಗ ಅವ್ರ ಕಡೆ ಹೋಗ್ಯಾರ ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಅವ್ರು ಹೋಗುದು ಬರೋದು ಮಾಡ್ತಾರೆ. ಅವ್ರು 108 ಕೇಸ್ಗಳದಾವ, ಆ ಕೇಸ್ಗಳಿಂದ ಅವ್ರು ಹೋಗುದು ಬರೋದು ಮಾಡ್ತಾರೆ. ಅದ್ರ ಬಗ್ಗೆ ನಾನು ಎರಡನೇ ಮಾತಿಲ್ಲ. ಇಡೀ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗ ನಾವು ಒಂದು ಭರವಸೆ ಕೊಡ್ತೀನಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ, ನನ್ನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸ ಅದನ್ನು ಹೊರತುಪಡಿಸಿ ಯಾರೂ ಒಂದು ಹೆಜ್ಜೆ ಆ ಕಡೆ ನೀಡಂಗಿಲ್ಲ, ಈ ಕಡೆ ನೀಡಂಗಿಲ್ಲ. ಇದು ನನಗೊಂದು ಆತ್ಮವಿಶ್ವಾಸ.